ನಮೋ ನಮೋ ಶ್ರೀ ದುರ್ಗಾಂಬಿಕೆ ಓ ನಮೋ ನಮೋ ಶ್ರೀ ಗುರುವೆ ಪಂಚಾಕ್ಷರ ಹರಸು ಶ್ರೀ ಬಸವೇಶ ನಮಿಸುವೆವು ನಿನ್ನಡೆಗೆ ಹರಸು ಶ್ರೀ ಬಸವೇಶ ನಮಿಸುವೆವು ನಿನ್ನಡೆಗೆ ಹರಸು ಶ್ರೀ ಬಸವೇಶ ನಮಿಸುವೆವು ನಿನ್ನಡೆಗೆ ಸುಜ್ಞಾನದ ಜ್ಯೋತಿ ನೀರ ನಮಗೆ ಸ್ಫೂರ್ತಿ ಸುಜ್ಞಾನದ ಜ್ಯೋತಿ ನೀರ ನಮಗೆ ಸ್ಫೂರ್ತಿ ಅಖಿಲ ವಿದ್ಯಾಲೋಲ ಮಿಖಿಲ ಭುವನ ಪಾಲ ಅಖಿಲ ವಿದ್ಯಾಲೋಲ ಮಿಖಿಲ ಭುವನ ಯಶ ನೀಡು ನಾಟ್ಯ ಕಲೆಗೆ ನಮಿಸುವೆವು ನಿನ್ನಡೆಗೆ ಯಶ ನೀಡು ನಾಟ್ಯ ಕಲೆಗೆ ನಮಿಸುವೆವು ನಿನ್ನಡೆಗೆ ಹರಸು ಶ್ರೀ ಬಸವೇಶ ನಮಿಸುವೆವು ನಿನ್ನಡೆಗೆ ಹೆಬ್ಬಳ್ಳಿ ಪುರವಾಸಿನಿ ಶ್ರೀ ದುರ್ಗಾ ಮಾತೆ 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 ಹರಸು ಶ್ರೀ ಬಸವೇಶ ನಮಿಸುವೆವು ನಿನ್ನಡೆಗೆ ಗದುಗಿನ ಪುಟ್ಟರಾಜರೇ ನಿಮಗೆ ನಮ್ಮ ನಮನ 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 ಹರಸು ಶ್ರೀ ಬಸವೇಶ ನಮಿಸುವೆವು ನಿನ್ನಡೆಗೆ ಹರಸು ಶ್ರೀ ಬಸವೇಶ ಹರಸು ಶ್ರೀ ಬಸವೇಶ ಹರಸು ಶ್ರೀ ಬಸವೇಶ್ವರ ನಮ್ಮ ನಾಡು ನಾಡಿನ ಕನ್ನಡ
ಕಣಕಣಗಳಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ. ಜೈ ಭಾರತ ಜೈ ಭಾರತ ಜೈ ಭಾರತ ಜೈ ಭಾರತ. ಮಹಾತ್ಮ ಗಾಂಧಿ ಚಾಚಾ ನೆಹರು ವೀರ ಸುಭಾಷರು ಆಯ್ದ ನಾಡು. ಮಹಾತ್ಮ ಗಾಂಧಿ ಚಾಚಾ ನೆಹರು ವೀರ ಸುಭಾಷರು ಆಳಿದ ನಾಡು. ವೀರ ಸುಭಾಷರು ಆಳಿದ ನಾಡು. ವೀರ ಸುಭಾಷರು ಆಳಿದ ನಾಡು. ನಮ್ಮ ನಾಡು ನಾಡಿನ ಕಣ ಕಣಗಳಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ. ಜೈ ಭಾರತ ಜೈ ಭಾರತ ಜೈ ಭಾರತ ಜೈ ಭಾರತ. ಗಂಗಾ ಯಮುನಾ ತುಂಗಾ ಭದ್ರಾ ಮಲಪ್ರಭಾ ನದಿ ಹರಿಯುವ ನಾಡು. ಗಂಗಾ ಯಮುನಾ ತುಂಗಾ ಭದ್ರಾ ಮಲಪ್ರಭಾ ನದಿ ಹರಿಯುವ ನಾಡು. ಮಲಪ್ರಭಾ ನದಿ ಹರಿಯುವ ನಾಡು. ಮಲಪ್ರಭಾ ನದಿ ಹರಿಯುವ ನಾಡು. ನಮ್ಮ ನಾಡು ನಾಡಿನ ಕಣ ಕಣಗಳಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ. ಜೈ ಭಾರತ ಜೈ ಭಾರತ ಜೈ ಭಾರತ ಜೈ ಭಾರತ. ವೀರರಾಣಿ ಚೆನ್ನಮ್ಮ ಖ್ಯಾತರಾಣಿ ಮಲ್ಲಮ್ಮ. ವೀರರಾಣಿ ಚೆನ್ನಮ್ಮ ಖ್ಯಾತರಾಣಿ ಮಲ್ಲಮ್ಮ. ವೀರಶೂರರಿಗೆ ಜನ್ಮ ಕೊಟ್ಟಳು ಆ ತಾಯೇ. ವೀರಶೂರರಿಗೆ ಜನ್ಮ ಕೊಟ್ಟಳು ಆ ತಾಯೇ. ಜೈ ಜೈ ಭಾರತ ಮಾತೆ, ಜೈ ಜೈ ಭಾರತ ಮಾತೆ, ಜೈ ಜೈ ಭಾರತ ಮಾತೆ. ಸತ್ಯದ ಕೂಗಿನ ಸೆಲೆ ಬತ್ತಿ ಇಡೀ ನಮ್ಮ ದೇಶದ ನೆಲವನ್ನು ಉರಿಬಿಸಿಲಂತೆ ಉರಿದೇಳುತ್ತಿರುವಾಗ ಅನ್ಯಾಯದ ಕಹಳೆಯ ಪ್ರತಿಧ್ವನಿಸಲು ಎತ್ತಿ ವಿಧಾನಸೌಧದ ಮೆಟ್ಟಲನ್ನೇರಿ ಸತ್ಯ ಧರ್ಮವನ್ನು ಸಮಾಜ ಮಾಡಿ ಸುಳ್ಳಿನ ಸಾಮ್ರಾಜ್ಯವನ್ನು ಕಟ್ಟಿಸಿ ಆ ಮದಕ ತುಂಬಿದ ಗಜಗಳಂತೆ ತಲೆ ಎತ್ತಿ ತಿರುಗಾಡುತ್ತಾರೆ ಇಂದಿನ ಸಮಾಜದಲ್ಲಿ. ಅಂದ ಮೇಲೆ ನನ್ನಂತ ರೌಡಿ ಜನಕ್ಕೊಂದು ಕೊಲೆ, ದರೋಡೆ, ಸುಲಿಗೆ, MLA MP ಹೆಣ್ಣು ಮಕ್ಕಳ ಕಿಡ್ನಾಪ್ ಮಾಡಿ ಹೊರದೇಶಕ್ಕೆ ಹೊತ್ತು ಮಾರಿ ಹೊಟ್ಟೆ ತುಂಬಿಸಿಕೊಂಡರೆ ತಪ್ಪೇನಿದೆ ಈ ಸಮಾಜದಲ್ಲಿ? ಏಯ್! ಏಯ್! MLA ನಗರಾಜನ ಮಗಳ ಮೇಲೆ ಎನ್ನ ಕಣ್ಣು ಅವಳನ್ನು ಹೊತ್ತು
ಅಷ್ಟೊತ್ತಿಗೆ ಹೇಳಿ ಕಳಿಸಿದ್ದೆ, ಇನ್ನೂ ಏಕೆ ಬರಲಿಲ್ಲ? ಬರುತ್ತಿದ್ದಾರೆ, ಬರಲಿ. ಅನುಭವಿಸು ಇವಳ ಸುಂದರವಾದ ಹೆಣ್ಣಿನ ಲೋ ಪಾಪಿಗಳ, ನನ್ನನ್ನು ಕಿಡ್ನಾಪ್ ಮಾಡ್ಕೊಂಡು ಬಂದ ವಿಷಯ ಒಂದೇ ವೇಳೆ ನಮ್ಮ ತಂದೆಯವ್ರಿಗೆ ಗೊತ್ತಾಗಿದ್ದೇ ನಿಜವಾದ್ರೆ ನಿಮ್ಮನ್ನ ಸುಮ್ಮನೆ ಬಿಡ್ತಾರಂತ ತಿಳ್ಕೊಂಡಿದ್ದೇನು? ನೀ ಯಾರೆಂದು ಗೊತ್ತು, ನಿಮ್ಮಪ್ಪ ಯಾರೆಂದು ಗೊತ್ತು. ದಿನಕ್ಕೊಂದು ಬಡವರ ಹೆಣ್ಣು ಮಕ್ಕಳ ಬಾಳನ್ಯ ಹಾಳು ಮಾಡಿ 18 ವರ್ಷದ ಹುಡುಗಿಯರ ಮೈ ಮುಟ್ಟುತ್ತಾ ಅವರ ಶೀಲವನ್ನು ಹಾಳು ಮಾಡಿ ಕೊನೆಗೂ ಅವರಿಗೆ ಬಾಳು ಕೊಡದೆ ಕುತ್ತಿಗೆ ಕೈ ಕೊಟ್ಟು ಬೀದಿಗೆ ತಳ್ಳಿದ್ದಾನೆ ನಿಮ್ಮಪ್ಪ. ಅಂದ ಮೇಲೆ ನಾನು ನಿನ್ನ ಮೈ ಮುಟ್ಟುವುದರಲ್ಲಿ ಯಾವ ಅಂಜಿಕೆಯೂ ನನಗಿಲ್ಲ. ಏಯ್, ನನ್ನನ್ನು ಕಿಡ್ನಾಪ್ ಮಾಡ್ಕೊಂಡು ಬಂದ ವಿಷಯ ನಮ್ಮ ತಂದೆಯವ್ರಿಗೆ ಗೊತ್ತಾಗಿದ್ದೇ ನಿಜವಾದ್ರೆ ನಿನ್ನನ್ನು ಪೀಸ್ ಪೀಸ್ ಮಾಡಿ ಸಮುದ್ರದಲ್ಲಿ ಬೀಸಾಕ್ತಾರೆ. ಗೊತ್ತು ಲೇ 20ರ ಹರೆಯದ ನವತರುಣಿ, ನಿಮ್ಮಪ್ಪನ ಕೈಗೆ ಸಿಕ್ಕಾಕಿಕೊಳ್ಳಲು ನಾನೇನು ಬೆಸ್ತರ ಬಲೆಗೆ ಬೀಳುವ ಮೀನು ನಾನಲ್ಲ. ಸುತ್ತಮುತ್ತ ಜಿಲ್ಲೆಗಳನ್ನೇ ರೌಡಿ ಸಾಮ್ರಾಜ್ಯ ಮಾಡಿದ ರೌಡಿ ರಾಜ ನಾನು. ಸೊಮ್ಮನೆ ನನ್ನನ್ನು ಕಾಡಿಸಿ ತಲೆಗೇರಿದ ಕಾಮವನ್ನು ಹಾಳು ಮಾಡಬೇಡ. ಬಾಪ್ರಿಯ ಬೇಡ ಬೇಡ, ನಿನ್ನ ಕೈ ಮುದು ಬೇಡ್ಕೊಳ್ತಾ ಇದ್ದೇನೆ. ಈ ಪವಿತ್ರವಾದ ನನ್ನ ಶೀಲವನ್ನು ಕೆಡಿಸಿ ಒಣಗಿದ ಮರದಂತೆ ಮಾಡಬೇಡ ಅಂತ ನಿನ್ನ ಕೈ ಮುದು ಬೇಡ್ಕೊಳ್ತಾ ಇದ್ದೇನೆ. ಬಿಟ್ಬಿಡ ನಾನು. ಬಂಕೆ ಎಷ್ಟೋ ನವತರುಣ್ಯರ ಬಾಳಿನಲ್ಲಿ ಹುಳಿ ನೀರು ಹಿಂಡಿ ಕಡೆಗೂ ಅವರಿಗೆ ಬಾಳು ಕೊಡದೆ ಕುತ್ತಿಗೆ ಕೈ ಕೊಟ್ಟು ತಳ್ಳಿದ್ದಾನೆ ಆ ಬದ್ಮಾಸ್ ನಿಮ್ಮ. ಅಂದ ಮೇಲೆ ನಾನು ನಿನ್ನ ಶೀಲ ಕೆಡಿಸಿದರೆ ಆ ಪರಮಾತ್ಮನ ಅಂಜಿಕೆಯೂ ನನಗಿಲ್ಲ. ಕಳೆತರಾಯುವ ಕಟ್ಟುವ ಬಟ್ಟೆಯನ್ನು ಪಾಪಿಗಳ ಬಿಡ್ರ ನನ್ನ. ಮನೆಯಲ್ಲಿ ನಿಮ್ಗೆ ಯಾರು ಅಕ್ಕ ತಗಿರಿಲ್ವೇನು? ಇದ್ದಾರೆ, ಆದರೆ ಇಲ್ಲಿ ಇಲ್ಲ, ಯಮಲೋಕದಲ್ಲಿ ಇದ್ದಾರೆ. ಸೊಮ್ಮನೆ ನೀನಾಗಿ ತೊಟ್ಟಿರೋ ಬಟ್ಟೆಯನ್ನು ಬಿಚ್ಚಿದೆಯೋ ಇಲ್ಲ ಇವರ ಕೈಯಿಂದ ಬಿಚ್ಚಿಸಲು? ಏ ಪಾಪಿಗಳ, ನನ್ನನ್ನು ಮುಟ್ಟಲು ಬಂದಿದ್ದೆ ನಿಜವಾದ್ರೆ ನನ್ನ ಕಾಲು ಕೆಳಗೆ ಹಾಕಿ ನಿಮ್ಮ ಎಲ್ಲರನ್ನು ತುಳಿಬೇಕಾಗುತ್ತೆ. ಬಲ ಜೋಕೆ ಇವಳಾಡಿದ ಸೊಕ್ಕಿನ ಮಾತು ನಮ್ಮನ್ನು ತನ್ನ ಕಾಲು ಬರದಲ್ಲಿ ಹಾಕಿ ತುಳಿಯುವಂತೆ. ಇವರೇನು ಮೈಸಾಸುರ ಮರ್ದಿನಿಯೋ ಎಲ್ಲ ಕಿತ್ತೂರು ರಾಣಿ ಚೆನ್ನಮ್ಮನ.
ತೆಗೆದುಕೊಳ್ಳಿ. ಎಲ್ಲೋ ಪಾಪಿಗಳ, ನಾನು ಎಷ್ಟೇ ಬೇಡಿಕೊಂಡ್ರು ನನ್ನ ಶೀಲವನ್ನು ಹಾಳು ಮಾಡಿದ್ಯಲ್ಲ. ಆದಷ್ಟು ಬೇಗ ಈ ವಿಷಯ ನಮ್ಮ ತಂದೆಗೆ ತಿಳಿಸಿ, ನಾನಿಗೆ ಸರಿಯಾಗಿ ಪಾಠ ಕಲಿಸ್ಲಿಲ್ಲ. ನನ್ನ ಹೆಸರು ರೋಜನೆ ಅಲ್ಲ. ಲೇ ರೋಜಾ, ಏ ಕತ್ತರೆ, ಆ ಪಾರಿವಾಳವನ್ನು ಸುಮ್ಮನೆ ಬಿಟ್ಟರೆ ನಮಗೆ ಅಪಾಯ. ಏನು ತನ್ನಿರಿ ಆ ಸುಂದರವಾದ ಹೆಣ್ಣನ್ನು. ಆಯ್ತು ಬಾಸ್. ಕೆಳಗೆ ಬಿದ್ದ ಮತ್ತನ್ನು ತನ್ನಿರಿ. ಇವಳ ರುಂಡವನ್ನು ಮಚ್ಚಿನಿಂದ ಕತ್ತರಿಸಿ ಹಾಕಿ ಬಿಡುತ್ತೇನೆ. ಆಯ್ತು, ತೆಗೆದುಕೊಳ್ಳಿ ಬಾಸ್. ರೋಜಾ, ಇಂದಿಗೆ ಮುಗಿಯಿತು ನಿನ್ನ ಭೂಮಿಯ ಋಣ. ರೋಜ್, ಇಂದಿಗೆ ಮುಗಿಯಿತು ನನ್ನ ದೇಹದಲ್ಲಿ ಉರಿದೇಳುತ್ತಿರುವ ಜೇಡಿನ ಕ್ರೋಧಾಗ್ನಿಗೆ ತಣ್ಣೀರೆರಿಸಿದಂತಾಯಿತು. ಇನ್ನೂ ಮುಗಿದಿಲ್ಲ. ನಾನು ಬರೆಯುವ ನಾಟಕದ ಅಧ್ಯಾಯ ಮುಗಿಯಬೇಕಾದರೆ ಆ ಬಡ ರೈತನ ತಂಗಿ ಶ್ರುತಿ ಮೈ ಮುಕ್ತಿಯಾಗಲಿ ನಾನು ಈ ರೌಡಿ ಜನ್ಮೆಗಿದ್ದಕ್ಕೂ ಸಾರ್ಥಕವಾಗುತ್ತದೆ. ರಾವಣ ರಾವಣ ಪ್ರಳಯನ ಪಾತ್ರ ಮಾಡಿದಂಥ ಮಹೇಶ್ ಇವರಿಗೆ ಸೋಮಂಗಳ ಪಾಟೀಲ್ ಇವರು 100 ರೂಪಾಯಿ ಆಯರ್ ಮಾಡಿದ್ದಾರೆ. ಅವರು ಬಂದು ಸ್ವೀಕರಿಸಬೇಕು. ಶ್ರೀ ಜಗನ್ಮಾತೆ ಕರುಣಾಮದಾತೆ ಕರುಣಿಸಿ ನೀ ಕಾಯು ದೇವಿ. ಕಣ್ಣೀರವರಿಸಿ ಪನ್ನೀರ ಸೂಸಿ ಕಣ್ಣೀರವರಿಸಿ ಪನ್ನೀರ ಸೂಸಿ ಕೈ ಹಿಡಿದು ನಡೆಸೋ ಅಮ್ಮ. ಕೈ ಹಿಡಿದು ನಡೆಸೋ ತಾಯಿ, ಕೈ ಹಿಡಿದು ನಡೆಸೋ ಶ್ರೀ ಜಗನ್ಮಾತೆ ಕರುಣಾಮದಾತೆ ಕರುಣಿಸಿ ನೀ ಕಾಯು ದೇವಿ. ಶ್ರೀ ಜಗನ್ಮಾತೆ
ಶ್ರೀ ಜಗನ್ಮಾತೆ ಕರುಣಾಮಗಾದೆ ಕರುಣಿಸಿ ನೀ ಕಾಯೋ ದೇವಿ ಕಣ್ಣೀರ ಬರಸಿ ಪನ್ನೀರ ಸೂಸಿ ಕಣ್ಣೀರ ಬರಸಿ ಪನ್ನೀರ ಸೂಸಿ ಕೈ ಹಿಡಿದು ನಡೆಸೋ ಅಪ್ಪ ಕೈ ಹಿಡಿದು ನಡೆಸೋ ತಾಯಿ ಕೈ ಹಿಡಿದು ನಡೆಸೋ ದೀಪ ನಾಗೇಂದ್ರನೇ ಇವತ್ತು ಈ ನಾಡಿನಲ್ಲಿ ತುಂಬಿದ ಎಲ್ಲವೂ ನಿನ್ನ ಸಂಭ್ರಮ ಅಂದಾಗ ಎಲ್ಲ ಹೆಣ್ಣು ಮಕ್ಕಳಂತೆ ದಿನನಿತ್ಯ ಉಲ್ಲಾಸದಿಂದ ಹೊಳೆಯನ್ನು ಹರಿಸುವ ಸುದಿನ ಇಂದು ಅಂದ ಹಾಗೆ ಈ ನಾಗಮಣಿಯಿಂದ ನಿನಗೆ ಹಾಲನ್ನು ಹಿರಿಯುತ್ತಾ ನನ್ನ ಪಾಲು ನನ್ನ ಅಣ್ಣಂದರನ ಪಾಲು ತಂದೆ ತಾಯಿಯಂದರ ಪಾಲು ಬಂದವರ ಪಾಲು ಎಂದು ಭಕ್ತಿಯಿಂದ ನಿನ್ನನ್ನು ಪೂಜೆ ಮಾಡಿ ಪದವನ್ನು ಹಾಡುತ್ತಾರೆ. ಆದರೆ ಈ ಬಡವಳ ಹೆಣ್ಣು ಮಗಳಾದ ನಿನ್ನಲ್ಲಿ ನಾನು ಏನು ಕೇಳುವುದಿಲ್ಲ. ನನಗೆ ಶ್ರೀ ಸಂಪತ್ತನ್ನು ಯಾವುದೂ ಬೇಡ. ಆದರೆ ಒಂದೇ ಒಂದು ಆಸೆ, ಈ ನನ್ನ ಮಾಂಗಲ್ಯಕ್ಕೆ ಸೂತ್ರವನ್ನು ಕಟ್ಟಿಸಬೇಕೆಂದು ಹಗಲೆರಳು ನನ್ನ ಅಣ್ಣ ನೊಂದು ಬೆಂದು ಅದರಲ್ಲಿ ಚಿಂತೆಯಲ್ಲಿ ಕಾಲ ಕಳೆಯುತ್ತಿರುವೆನು ದೇವ. ಹೇಗಾದರೂ ಮಾಡಿ ನನ್ನ ಅಣ್ಣನ ಚಿಂತೆಯನ್ನು ದೂರ ಮಾಡುವವನೇ ನಿನ್ನ ಮೇಲೆ ಇದೆ ತಂದೆ, ನಿನ್ನ ಮೇಲೆ ಇದೆ. ನಮ್ಮನ್ನು ಕಾಪಾಡೋ ಭಾರ ನಿನ್ನದೇ ಕುಡಿದಿದ್ದೇನೆ. ಕಲ್ಲು ನಾಗರನಿಗೆ ಹಾಲು ಎರೆದರೆ ಅವನು ಹಾಲನ್ನು ಕುಡಿಯುತ್ತಾನೆ. ಜೀವಂತ ನಿನ್ನ ಮುಂದೆ ಬಂದು ನಿಂತಿರುವ ಈ ಭರತನಿಗೆ ನಿನ್ನ ಕೈಯಾರೆ ಹಾಲು ಕುಡಿಸಿದರೆ ಬಾಯಾರಿದ ನನ್ನ ದಾಹವಾದರೂ ಇಂಗುತ್ತದೆ. ಯಾರು? ಹೇ ಭರತ್, ನೀನೇಕೆ ನಮ್ಮ ಈ ಹೊಲದಲ್ಲಿ? ಯಾಕೆ ಎಂದು ಕೇಳುವೆಯಾ? ನನ್ನ ಮನದಲ್ಲಿ ಬಯಸಿದ ಹೂವು ಎಲ್ಲಿ ಅರಳಿ ನಿಂತಿರುತ್ತದೆ ಅಲ್ಲಿ ದುಂಬಿ ಬಂದೇ ಬರುತ್ತದೆ. ಹೇ ಭರತ್, ನಾಲಿಗೆ ಹಿಡಿತದಲ್ಲೇ ಇರಲಿ. ಬಡ ಸ್ತ್ರೀಯರ ಹೆಣ್ಣು ಮಕ್ಕಳಿಗೆ ಮನ ಬಂದಂತೆ ಮಾತನಾಡೋದು ಸರಿ ಕಾಣುವುದಾ? ನಿನ್ನಂತ ಹೆಣ್ಣಿನಿಂದ ಬುದ್ಧಿ ಏರಿಸಿಕೊಳ್ಳಷ್ಟು ಮಂದನು ನಾನಲ್ಲೇ. ಬಡ ರೈತನ ಹೊಟ್ಟೆಯಲ್ಲಿ ಜನಿಸಿದ ಹೆಣ್ಣು ನೀನು. ನಿನ್ನಲ್ಲಿ ಇಷ್ಟೊಂದು ದುರಹಂಕಾರ ಇದೆ ಎಂದು ನನ್ನ ಮನಸ್ಸಿಗೆ ತಿಳಿಯುತ್ತಿ ಇವತ್ತು. ಬಡಬಳ ಹೆಣ್ಣು ಮಗಳಾದ ಎಂದ ಮಾತ್ರಕ್ಕೆ ನಿಮ್ಮಂತ ಶ್ರೀಮಂತರ ಬಾಯಿಯಿಂದ ಹೊಲಸು ಶಬ್ದಗಳನ್ನು ಅನಿಸಿಕೊಳ್ಳಬೇಕಾ ನಾನು? ಶ್ರುತಿ, ಹೆಣ್ಣು ತಲೆ ತಗ್ಗಿಸಿ ನಡೆಯಬೇಕು, ವಿನಃ ತಲೆ ಎತ್ತಿ ಮಾತನಾಡಬಾರದು.
ಭರತ್, ಇಂದಿನ ಕಲಿಯುಗದಲ್ಲಿ ನಮ್ಮಂತ ಬಡ ಸ್ತ್ರೀಯರಿಗೆ, ನಿಮ್ಮಂತ ಶ್ರೀಮಂತರಿಗೆ ತಲೆ ತಚ್ಚಿ ನಡೆದರೆ ಅದೇ ನಿಮ್ಮಂತ ಕಾಮಕರು ವಕ್ರ ದೃಷ್ಟಿಯಿಂದ ಸಿಲುಕಿ ಆದ್ರೆ ಅವಳನ್ನು ಮಣ್ಣಿನಂತೆ ಧೂಳಿನಂತೆ ಕಾಣುತ್ತಾರೆ ಕಣೋ. ಅದೇ ನಿಮ್ಮಂತ ಕಾಮಂದರಿಗೆ ನಮ್ಮಂತ ಘರತೆಯರು ಹೊಡೆದು ನಡೆದರೆ ಈ ಭಾರತಾಂಬೆ ಆಗುವಳು ಅಲ್ವೇನ ಭರತ್? ತೂತಿನ ಅನ್ನಕ್ಕೂ ಗತಿ ಇಲ್ಲದ ನೀನು, ನಿನ್ನಲ್ಲಿ ಇಷ್ಟೊಂದು ವಕ್ರವೇ? ಶ್ರುತಿ, ಈ ನಿನ್ನ ಸೌಂದರ್ಯದ ಸಿರಿಯನ್ನು ಭೋಗಿಸಿ ನಿನ್ನನ್ನು ಯಾವ ಗಂಡಸು ಮದುವೆ ಆಗದಂತೆ ಮಾಡುವುದೇ ಈ ಭರತನ ಛಲ. ಕರ್ಮ ಕುಂಡದಲ್ಲಿ ಬಿದ್ದು ನೆರಳಾಡುತ್ತಿರುವ ಪಾಪಿ ನೀನು. ಈ ನನ್ನ ರೂಪದ ರಾಶಿಯನ್ನು ಸವಿದು ಈ ನಿನ್ನ ಕಾಮಕತನದಿಂದ ಲಿಂಗತನವನ್ನು ತೃಪ್ತಿಪಡಿಸಿಕೊಳ್ಳಲು ನಾನೇನು ನೀನು ಇಟ್ಟುಕೊಂಡ ಸೂಳಿ ಅಲ್ಲ. ನೀನು ಸೂಳೆ ಆಗಿದ್ದರೆ ನನ್ನ ಸಿರಿಮಂತಿಕೆಯನ್ನೇ ನಿನ್ನ ಮೈ ಮೇಲೆ ಹೂವಿನಂತೆ ಚೆಲ್ಲಿ ನನ್ನಲ್ಲಿರುವ ಹಣದಿಂದ ನಿನ್ನನ್ನು ಮಾರಾಟಕ್ಕೆ ತೆಗೆದುಕೊಂಡು ನಿನಗಾಗಿ ಒಂದು ಸ್ಪೆಷಲ್ ರೂಮ್ ಕಟ್ಟಿಸಿಕೊಡುತ್ತಿದ್ದೆ. ನಿಮ್ಮಂತ ಶ್ರೀಮಂತರು ಹಣದ ರಾಶಿಗಾಗಿ ಮೈ ಮಾರಿಕೊಂಡು ಶೀಲವನ್ನು ಕಳೆದುಕೊಂಡು ಅವಮಾನ ತಾಳಲಾರದೆ ನೇಣು ಹಾಕಿಕೊಂಡು ಶಿವನ ಪಾದವನ್ನು ಸೇರಿದ್ದಾರೆ. ಅಂದಾಗೆ ಏ ಭರತ್, ನೀನು ಈ ಹೊಲದಿಂದ ನೀನು ಬಿಟ್ಟು ಹೋದ್ರೆ ಸರಿ, ಇಲ್ಲವಾದ್ರೆ ನನ್ನಣ್ಣ ಬಂದರೆ ನಿನ್ನ ಸ್ಥಿತಿ ಏನಾಗುತ್ತದೆ? ನಾಯಿ ಪಾಡು ಹೋಗುತ್ತದೆ. ನಿನ್ನ ನನಗೆ ಅಂಜಿ ಓಡಿ ಹೋಗಲು ನಾನೇನು ಹೇಡಿಸಿ ಕಂಡಿ ಅಲ್ಲ. ಶ್ರುತಿ, ಈ ಹೊಲದಲ್ಲಿ ಯಾರು ಇಲ್ಲ, ಬಾ. ನೀನು ನನ್ನ ಬಗ್ಗೆ ವರ್ಣಿಸಲು ಎಲ್ಲವೂ ಬರೇ ನಿನ್ನ ಭ್ರಮೆ. ಭರತ್, ಸುಮ್ಮನೆ ಕಾಲು ಕೀಳು ಇಲ್ಲಿಂದ, ಇಲ್ಲವಾದರೆ ನೀನಪ್ಪ ನರ ಪಸುವೆ ನೀನು. ನನಗೆ ಕಾಲು ಕೀಳು ಎಂದುವ ಹೆಣ್ಣೆ, ನಿನ್ನ ರೂಪ ರಾಶಿಗೆ ಮೈ ಸೋತು ನಿನ್ನ ರೂಪ ಆ ಶ್ವೇತಾಯುಗದ ಸೂತೆಯನ್ನು ಮೀರಿಸುವಂಥದ್ದು ನಿನ್ನ ರೂಪ. ನಿನ್ನ ನಡೆಗೆ ಸ್ವಾತಿ ಮಳೆಯಲ್ಲಿ ಗರಿ ಬಿಚ್ಚಿ ಕುಡಿಯುವ ನಿನ್ನ ನಡಿಗೆ, ಈ ನಿನ್ನ ರೂಪ ನನ್ನನ್ನು ಕಟ್ಟಿ ಹಾಕಿದೆ ಬಾಸಲ್ವೇ. ಬಾ. ಹೆಣ್ಣಂದರೆ ಏನಂತ ತಿಳಿದಿರುವಿಯಾ ನಿನ್ನ ದೃಷ್ಟಿಯಲ್ಲಿ? ಪವಿತ್ರವಾದ ಈ ಭೂಮಿಯಲ್ಲಿ ಇರುವ ಒಂದು ಹೆಣ್ಣು ಕಣ್ಣು. ದಿನನಿತ್ಯ ಹಾಲು ಕೊಡುವ ಹಸುವು ಕೂಡ ಒಂದು ಹೆಣ್ಣು. ಅಂದಾಗ ನಿನ್ನನ್ನು ಹೆತ್ತ ತಾಯಿ 9 ತಿಂಗಳು ಹೊತ್ತು ಹೆತ್ತು ಜೋಪಾನ ಮಾಡಿ ತುತ್ತು ಮಾಡಿ ಉಣಿಸಿದ ನಿನ್ನ ತಾಯಿ ಕೂಡ ಒಂದು ಹೆಣ್ಣು. ಅಂದಾಗ ನೀನು ಇಷ್ಟೊಂದು ಹೇಳಬೇಕಾದ್ರೆ ಈ ಕಾಮದ ಕೃಷಿಗಾಗಿ ಏರಲ ಬಂದಿರಬೇಯಲ್ಲ, ಅದೇ ಅಂತೆ ಈ ನಿನ್ನ ತಾಯಿ ಕೂಡ ನನ್ನನ್ನು ಕಿರಿಚಿ ನವಿಲಿನಂತೆ ನಡಿಗೆಯಂತೆ ನಿರುವಾಗ ಕಿರಿಚಿಕೊಂಡು ನಿನ್ನನ್ನು ಹೊಲೆಯಂತೆ ಇರಬೇಕು. ನಿನ್ನ ತತ್ವದ ನುಡಿಗಳನ್ನು ಕೇಳಲು ನಾನೇನು ಪೆದ್ದನಲ್ಲ. ಈ ಮನ್ಮಥನ ಮನಸ್ಸಿನಿಂದ ಜಾರಿಕೊಳ್ಳಿವೆಯಾ ನೀನು? ನಿನ್ನ ಮೈ ಮುಟ್ಟಲು ಬರುವ ಈ ರಸಿಕನ ರಸಿಕತೆಯನ್ನು ತೃಪ್ತಿಪಡಿಸುವ ಕೋಮಲೆ. ನಮ್ಮಂತ ಬಡ ಸ್ತ್ರೀಯರಿಗೆ ಹೆದರಿಸಿ ಬೆದರಿಸಿ ಈ ನಿನ್ನ ಕಾಮ ತೃಪ್ತಿಯನ್ನು ಕರಿತಾ ಇದೆಯಲ್ಲ, ನೀನೊಬ್ಬ ಗಂಡಸಲ್ಲ, ನೀನೊಬ್ಬ ಸುಧಾಮಕ. ಸುಧಾಮನೆಂದು ನಿನ್ನ ಕೆಟ್ಟ ಅಪಶ್ರುತಿಯಿಂದ ಕರೆಯಬೇಡ. ಏ ಶ್ರುತಿ, ಈ ಹೊಲದಲ್ಲಿ ಯಾರು ಇಲ್ಲ. ಈ ನಿನ್ನ ಮೈ ಮುಟ್ಟುವ ರಸಿಕತೆಯನ್ನು ಬಾ ಮುಟ್ಟಾಡುವ. ಇಲ್ಲಿ ಈ ಬೆಳೆಯಲ್ಲಿ ನಾನು ನೀನು ಕೂಡಿ ಗೆಚ್ಚಿ ಈ ಬೆಳೆಯಲ್ಲಿ ಹೂ ತೋಟವಾಗೋಣ. ಭರತ್, ನಾನು ನಿನ್ನ ಗೆಳೆಯನ ತಂಗಿ, ಮೇಲಾಗಿ
ಅದನ್ನೇ ಎಲ್ಲವನ್ನು ಅರ್ಥ ಮಾಡಿಕೊಳ್ಳಬೇಕು ಭರತ್. ಅಂದ ಹಾಗೆ ನೀನು ಇಷ್ಟೊಂದು ಹೇಳ್ತಾ ಇದ್ದೀಯಲ್ಲ, ನಿನ್ನ ಕೈ ಮುಗಿದು ನಾನು ಬೇಡಿಕೊಳ್ತಾ ಇದ್ದೀನಿ. ನೋಡು, ನಿನ್ನ ತಂಗಿ ಎಂದು ತಿಳಿದು ನನ್ನ ಶೀಲವನ್ನೇ ಹಾಳು ಮಾಡಬೇಡ ಭರತ್. ದಯವಿಟ್ಟು ನನ್ನ ನೀನು ಗೆಳೆಯನ ತಂಗಿ ಆದರೇನು, ಅಕ್ಕನ ಆದರೇನು, ಶ್ರುತಿ ಈ ಹೊಲದಲ್ಲಿ ಯಾರೂ ಇಲ್ಲ. ನಾನು ನೀನು ಕುಡಿ ತ್ಯಾಜ್ಯ ಪೂಜೆ ಮಾಡೋಣ. ನಾನಿಂದ ಬಿಡಲಾರೆ ಅಂಧೇ, ನಾನಿಂದ ಬಿಡ ಸ್ತ್ರೀಯರ ಮೇಲೆ ಬಲಾತ್ಕಾರ ಮಾಡುತ್ತಿರುವೆಯೋ? ಏನರು ಅಂತ ಕಡೆ ಒಟ್ಟು ಸ್ತ್ರೀಯರ ಮೇಲೆ ಬಲಾತ್ಕಾರ ಮಾಡುತ್ತಿರುವೆಯೋ ಕಟುಕನೆ? ಯಾರು? ವೀರೇಶನೇ. ಏಕೆ ಮರಿ, ಇವಳೇನಾದರೂ ನಿನ್ನ ತಂಗಿಯ ಅಕ್ಕನ? ಶಿವ ಪೂಜೆಯಲ್ಲಿ ಕರಡಿ ಅಂತೆ ಬಂದು ಬಿಟ್ಟಿಯಲು. ಏ ಭರತ್, ಬಡ ಸ್ತ್ರೀಯರಲ್ಲಿ ಅಬಲರಲ್ಲ ಸಬಲೆಯರು. ಬಡ ಸ್ತ್ರೀಯರ ಮೇಲೆ ಮಾನಭಂಗ ಮಾಡುತ್ತಾ ಹೋದರೆ ನಿನ್ನ ಮೈ ಮೇಲಿನ ಚರ್ಮವನ್ನು ಸುಲಿದು ನಮ್ಮೂರ ಅಗಸಿಯ ಬಾಕಲಕ್ಕೆ ತೋರಣ ಕಟ್ಟುತ್ತೇನೆ ಮಗನಿ. ಏ? ಏ, ಈ ಬಡ ಹುಡುಗಿ ಮುಂದೆ ನನಗೆ ಅವಮಾನ ಮಾಡಿದೆಯಲ್ಲ ರಾಸ್ಕಲ್. ಮುಂದೆ ತೋರಿಸುವೆನು ಈ ಚದುರಂಗದ ಆಟವನ್ನು ವೀಕ್ಷಿಸುತ್ತಿರು. ತಗೊಳ್ಳಿ ತಗೊಳ್ಳಿ ನನ್ನೇ ತಗೊಳ್ಳಿ, ಹೃದಯ ಬೇಕಾ ಹೃದಯಂತ ಬೇಕಾ, ತಗೊಳ್ಳಿ ತಗೊಳ್ಳಿ. ಹೋಗಲೇ ಗುಳ್ಳೆ ನರಿ, ನಿನ್ನಂತವರನ್ನು ಎಷ್ಟೋ ಮಂದಿಯನ್ನು ಕಂಡಿದ್ದೇನೆ. ತಾವು ಶೇಖರನ ತಂಗಿಯಲ್ಲವೇ? ಹೌದು ಸಾವುಕಾರ. ನೋಡಿ, ನೀವು ಸರಿಯಾದ ಸಮಯಕ್ಕೆ ಬಂದು ನನ್ನ ಶೀಲ ಮಾನವನ್ನೇ ಕಾಪಾಡಿದ್ದೀರಾ. ನಿಮಗೆ ನಿಮಗೆ ಕೋಟಿ ಕೋಟಿ ನಮಸ್ಕಾರಗಳು. ನಿಲ್ಲು ಶ್ರುತಿ, ಯಾಕೆ ಈ ಶ್ರೀಮಂತನ ಒಂದಿಗೆ ಮಾತನಾಡಲು ಏನಾದರೂ ನಿನಗೆ ಭಯವಿದೆಯೇನು? ಭಯವೇನಿಲ್ಲ ಸಾವುಕಾರ. ನಾನೊಬ್ಬಳು ಬಡ ರೈತನ ಮಗ. ಮೇಲಾಗಿ ನಿಮ್ಮಂತರ ಜೊತೆ ಮಾತನಾಡಲು ನನಗೆ ಸ್ವಲ್ಪ ಸಂಕೋಚವಾಗುತ್ತದೆ. ನೋಡು ಶ್ರುತಿ, ನೀನು ತಪ್ಪು ತಿಳಿಯುವುದಿಲ್ಲ ಅಂದರೆ ಈ ಶ್ರೀಮಂತ ಕೋರ ಒಂದು ಮಾತು ಕೇಳುತ್ತಾನೆ. ಈ ಬಡವಳ ಒಂದಿಗೆ ನಮ್ಮ ಮಾತುಗಳನ್ನು ಬೇಡ ಶ್ರೀಮಂತರೇ. ನೋಡಿ ಶ್ರೀಮಂತರೇ, ಸೂರ್ಯ ಚಂದ್ರನಿಗೆ ಅಜ ಗಜಂತರವೇ ಅಂತರವಾಗಿ ಆಕಾಶವೇ ದೂರ ಆಗಿರುವುದು. ಅಂದ ಹಾಗೆ ನಾನು ಈ ಭೂಮಿಯಲ್ಲಿ ದುಡಿಯುವ ಬಡ ರೈತನ ತಂಗಿ. ಅಂದ ಹಾಗೆ ನನಗೆ ದಾರಿ ಬಿಡಿ, ನಾನು ಇಲ್ಲ ಶ್ರುತಿ, ಒಣ್ಣಿನ ಐಶ್ವರ್ಯಕ್ಕಿಂತ ಗಂಜಿಯ ಐಶ್ವರ್ಯವೇ ಮೇಲೊಂದು ಹೇಳಿದ್ದಾರೆ. ಬಡ ಸ್ತ್ರೀಯರಲ್ಲಿ ತಪ್ಪು ಇರುವುದಿಲ್ಲ. ಮೇಲಾಗಿ ಗುಣದಲ್ಲಿ ಮಹಾಲಕ್ಷ್ಮಿ ಅಂತವರು, ರೂಪದಲ್ಲಿ ಸೌಂದರ್ಯವತಿಯವರು. ಶ್ರುತಿ, ಈ ಸಾಹುಕಾರನ ಮನಸ್ಸು ಗೆದ್ದು ರಾಜಕುಮಾರಿ ನೀನು. ಅಂದರೆ ನಾನು ನಿನ್ನ ಶ್ರೀಮಂತ್ರಿ, ಇದೇನು ಸಾಹುಕಾರರೇ, ನಿಮ್ಮ ಮಾತಿನಲ್ಲಿ ಒಂದು ರೀತಿಯನ್ನು ನನಗೆ ತಿಳಿಯಲಿಲ್ಲ. ಅಂದರೆ ನಾನು ನಿನ್ನ ಮದುವೆಯನ್ನು ಮಾಡಿಕೊಂಡು ನನ್ನ ಮನೆಯನ್ನು ತುಂಬಿಸಿಕೊಳ್ಳುತ್ತೇನೆ. ಸಾಹುಕಾರರೇ, ಏನು ಹೊಟ್ಟೆಯ ಬಾಡಿಗಾಗಿ ದಿನ ಭೂಮಿಯಲ್ಲಿ ದುಡಿಯುತ್ತಿರುವ ಬಡ ರೈತರ ತಂಗಿ ನಾನು. ಅಂದ ಹಾಗೆ ನೀವು ನನ್ನನ್ನು ಮದುವೆ ಮಾಡಿಕೊಳ್ಳುತ್ತೇನೆ ಅಂತ ಹೇಳ್ತಾ ಇದ್ದೀರಲ್ಲ, ಆಕಾಶವೇ ಕಳಿಸಿ ಈ ಭೂಮಿ ಮೇಲೆ ಬಿದ್ದಂತಾಯ್ತು. ನೋಡು ಶ್ರುತಿ, ನೀನು ತಿಳಿದುಕೊಳ್ಳುವುದು ಎಲ್ಲ ತಪ್ಪು. ಯಾಕೆ ಈ ಶ್ರೀಮಂತರು ಬಡಕನ್ಯವನ್ನು ಮದುವೆ ಮಾಡಿಕೊಳ್ಳಬಾರದು ಎನ್ನುವುದು ಏನಾದರೂ ಕಾನೂನವಿದೆ? ಹಾಗೇನಿಲ್ಲ ಶ್ರೀಮಂತ್ರಿ,
ನೀವು ನನ್ನ ಮನಸಾರ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ. ಆದರೂ ಕೂಡ ನನ್ನನ್ನು ಮದುವೆ ಮಾಡಿಕೊಂಡು ಎಂದೆಲ್ಲ ನಾಳೆ ಆದರೂ ನಡು ನೀರಿನಲ್ಲಿ ಕೈ ಬಿಟ್ಟರೆ ಈ ಬಡವರ ಕೂಗು ಕೇಳುವರು ಯಾರು? ಶ್ರುತಿ, ನೀರನ್ನು ಬಿಟ್ಟು ಮೀನ ಇರಲು ಸಾಧ್ಯವೇ? ಗೂಡು ಬಿಟ್ಟು ಹಕ್ಕಿ ಇರಲು ಸಾಧ್ಯವೇ? ಒಂದ ಮೇಲೆ ನಿನ್ನನ್ನು ಮದುವೆ ಮಾಡಿಕೊಂಡ ಮೇಲೆ ನಡು ನೀರಿನಲ್ಲಿ ಕೈ ಬಿಡುವ ಪೆದ್ದನೂ ನಾನಲ್ಲ. ನಿನ್ನ ಗುಣಗಳನ್ನು ಮೆಚ್ಚಿ ಮದುವೆ ಮಾಡಿಕೊಂಡ ಮೇಲೆ ನಡು ನೀರಿನಲ್ಲಿ ಕೈ ಬಿಡುವ ಪೆದ್ದನೂ ನಾನಲ್ಲ. ಶ್ರೀಮಂತರೇ, ಮೊದಲು ನಿಮ್ಮಂತಹವರು ನಮ್ಮಂತಹ ಬಡ ಹೆಣ್ಣುಗಳನ್ನು ಫಸ್ಟಿಗೆ ಚೆಲುವೆ ಎನ್ನುವುದು, ಗುಣದಲ್ಲಿ ಮಹಾಲಕ್ಷ್ಮಿ ಎನ್ನುವುದು, ರೂಪದಲ್ಲಿ ಮೋಹಿನಿ ಎಂದು ಗುಣಗಾನ ಮಾಡಿ ಆದರೆ ಪರಸ್ತ್ರೀಯರಿಗೆ ಸ್ವರ್ಗವನ್ನೇ ಮೂರಿ ದಿನವೊಂದು ಜ್ಞಾನವನ್ನು ತೋರಿಸಿ ಆದರೆ ಹಟ್ಟಕ್ಕೆ ಹೇರಿಸಿ ಆಮೇಲೆ ಅದರಿಂದ ದೂರ ತಳ್ಳುವುದು ನೂಕುವುದು ಸಾಕಷ್ಟು ಶ್ರೀಮಂತರ ತುಂಬಿದ್ದಾರೆ ಈ ಸಮಾಜದಲ್ಲಿ. ಅಂದ ಹಾಗೆ ನಿಮ್ಮಂತ ಯುವಕರು ನಮ್ಮಂತಹ ಬಡ ಸ್ತ್ರೀಯರನ್ನು ನಂಬೋದು ಬಹಳ ಕಷ್ಟ ಸಾವುಕಾರ್ರೆ. ನೋಡು ಶ್ರುತಿ, ನೀನಾಡುವ ಮಾತು ಸತ್ಯ, ಆದರೆ ಜ್ಞಾನದ ಶ್ರೀಮಂತರ ಸಾಲಿನಲ್ಲಿ ನಿಂತವನು ನಾನಲ್ಲ. ಶ್ರುತಿ, ಬಡತನದಲ್ಲಿ ಬೆಳೆದು ಸುಖ ದುಃಖಗಳನ್ನು ನೀರಿನಂತೆ ಕುಡಿದು ಜೀವನ ಸಾಗಿಸುವ ಹೆಣ್ಣು ನೀನಾಗಿರುವೆ. ನಿನ್ನ ಕೈಗಳನ್ನು ಹಿಡಿದು ನನ್ನ ಮನೆಯನ್ನು ಬೆಳಗುವ ಶ್ರೀಗೌರಿ ನೀನಾಗಬೇಕು ಎನ್ನುವುದೇ ನನ್ನ ಮನದ ಬಯಕೆ. ಶ್ರುತಿ ಸಾವುಕಾರ್ರೆ, ಅಂದ ಹಾಗೆ ನೀವು ನನಗೆ ಒಂದು ವಚನ ಕೊಡಬೇಕು. ಏನಂತ ಕೇಳ ಶ್ರುತಿ. ನೋಡಿ, ಇನ್ನು ಕೆಲವೇ ದಿನದಲ್ಲಿ ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ನಿಮ್ಮ ಮನೆ ತುಂಬಿಸಿಕೊಳ್ಳುತ್ತೇನೆಂದು ನೀವು ನನಗೆ ವಚನ ಕೊಡಬೇಕು. ನೋಡು ಶ್ರುತಿ, ನನ್ನ ಅಡೆದವರ ಸಾಕ್ಷಿಯಾಗಿ ಇನ್ನೊಂದು ವಾರದಲ್ಲಿ ನಿನ್ನ ಕೊರಳಿಗೆ ತಾಳೆಯನ್ನು ಕಟ್ಟಿ ನನ್ನ ಹೆಂಡತಿಯನ್ನಾಗಿ ಸ್ವೀಕರಿಸುತ್ತೇನೆ. ಈಗಲಾದರೂ ಈ ಶ್ರೀಮಂತನ ಕುಬರ ಮೇಲೆ ಅನುಮಾನವೇ? ಆಯ್ತು ರೀ, ನಿಮ್ಮಿಷ್ಟನೇ ನನ್ನ ಕಣ್ಣುಲಭೇ ನಿಮ್ಮ ನನ್ನ ಚೆಲುವೆ ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರನ ಸನಿಹಾಕೆ. ಓ ಪ್ರಿಯೆ, ಹೇಳು. ನೀನಂದ್ರೆ ಹೇಳು. ತುಂಬಾ ಇಷ್ಟ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರನ ಸನಿಯಾಗೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರನ ಸನಿಯಾಗೆ. ಬೆಳಗಾದರೆ
ಓಯ್ ಚಿನ್ನ ಒಂದು ಮುತ್ತು ಕೊಡ್ತೀಯ ಯಾ ಮುತ್ತು ಸಿಹಿ ಆ- ಮುತ್ತು. ಆ ಮುತ್ತು ಬರ್ಬೇಕಾದ್ರ ಈ ಕುಕ್ಕಿ ಕುಕ್ಕಿ ಬರಾಕತ್ತಾವ ಇನ್ನೇನು ಮುತ್ತು ಸಿಹಿ ಮುತ್ತು ಕೊಡಲ್ಲ ಮಕ್ಕ ನೋಡ್ರಿ ಒಂದಿಟ್ಟು ಸಿಹಿ ಮುತ್ತಿನ ಕಾಣಿಗೆ ನೀ ಬಾರೆ ನನ್ನ ಸನಿಯಾಗೆ ಬನ್ರಿ ಹೋಗೋಣ ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ